ದೀಪದ ನೆರಳು. ನಾನು ಒಂಟಿ ಬೀದಿಯ ದೀಪದ ನೆರಳಿನಲ್ಲಿ ನಡೆಯುತ್ತಿರುವಾಗ ಅವರನ್ನು ಪ್ರೀತಿಸಿದೆ. ಇಲ್ಲ, ಅವರು ಸುಮಧುರವಾಗಿ ಹಾಡುವುದನ್ನು ಕೇಳಿ ಪ್ರೀತಿಸಿದೆ. ಆದರೆ ಸುಶ್ರಾವ್ಯ ಕಂಠದಲ್ಲಿದ್ದ ಮಮತೆ ಅವರ ಹೃದಯದಲ್ಲಿರಲಿಲ್ಲ. ಅವರು ಪದಕ್ಕೆ ಪದ ಕಟ್ಟಿ ಸಮುದ್ರಕ್ಕೆ ರೆಕ್ಕೆ ಮೂಡಿ ಹಾರಿದಂತೆ ಬರೆದ ಕವಿತೆಯ ಕಂಡು ಬೆರಗಾದೆ. ಆದರೆ ಅಕ್ಷರದಲ್ಲಿದ್ದ ರೂಪಕ ಅವರ ಮನಸ್ಸಿನಲ್ಲಿರಲಿಲ್ಲ. ಅವರು ಗೆರೆಗೆ ಗೆರೆ ತಾಕಿಸಿ, ಇಳಿಸಿ, ಏರಿಸಿ ಬಿಡಿಸಿದ ಚಿತ್ರಗಳ ಕಂಡು ಬಣ್ಣಗಳ ವಾಸನೆ ಹೀರುತ್ತಾ ತಪ್ಪಿ ಮುದ್ದಾಡಿದೆ. ಆದರೆ ರೇಖೆಗಳಲ್ಲಿದ್ದ ಸೊಬಗು ಅವರ ಆಂತರ್ಯದಲ್ಲಿ ಕಾಣಲಿಲ್ಲ. ಅವರು ಶಿಲೆಯನ್ನು ಉಳಿಯಿಂದ ಕೆತ್ತಿ ರಂಬೆ, ಊರ್ವಶಿ, ಮೇನಕೆಯ ವಯ್ಯಾರದ ಮೈಮಾಟವ ಕಲ್ಲೊಳಗೆ ತುಂಬುವುದ ಕಂಡು ನಿಬ್ಬೆರಗಾಗಿ ನಿಂತೆ. ಆದರೆ ಶಿಲೆಯಲ್ಲಿದ್ದ ಶಿಲಾಲತೆಯ ಸೌಂದರ್ಯ ಅವರ ಮಾತಿನಲ್ಲಿರಲಿಲ್ಲ. ಅವರ ಹಾಡಿಗೆ ಮತ್ತು ಕವಿತೆಗೆ ಯಾವುದಾದರೂ ಸರಿ, ಕೇಳುವ ಕಿವಿ ಮಾತ್ರ ಬೇಕಿತ್ತು. ಅವರ ಚಿತ್ರಕ್ಕೆ ಮತ್ತು ಶಿಲ್ಪಕ್ಕೆ ಯಾರದ್ದಾದರೂ ಸರಿ, ನೋಡುವ ಕಣ್ಣು ಮಿಟಿಗದರೆ ಸಾಕಿತ್ತು. ಲೋಕ ಕಂಡಂತೆ ಅವರು ಅಲ್ಲಿ ಗಾಯಕರಾಗಿದ್ದರು, ಕವಿಗಳಾಗಿದ್ದರು, ಕಲಾವಿದರಾಗಿದ್ದರು ಮತ್ತು ಶಿಲ್ಪಿಗಳಾಗಿದ್ದರು. ಆದರೆ ಅವರು ಸಾಮಾನ್ಯ ಮನುಷ್ಯರಾಗಿರಲಿಲ್ಲ ಅಷ್ಟೇ.